ಪ್ರಪಂಚದಲ್ಲಿ ಶ್ವಾಸ ತೆಗೆದ 25 ವರ್ಷ ಆದ ಖುಷಿಯ ಸಂದರ್ಭದಲ್ಲಿ ನಾನಿವತ್ತಿನ ದಿನ ಹೇಗೆ ಸ್ಪೆಂಡ್ ಮಾಡಿದೆ ಅಂತ ಬನ್ನಿ ನಿಮ್ಗೆ ಈ ವ್ಲಾಗ್ ಅಲ್ಲಿ ಹೇಳ್ತೇನೆ. ಬೆಳಿಗ್ಗೆ ಹೇಳುವಾಗ ಒಂದ್ ಸೆಕೆಂಡ್ ಖುಷಿ ಆಯ್ತು, ಓ ಮೈ ಗಾಡ್ 25 ವರ್ಷ ಆಯ್ತಲ್ಲ ನಂಗೆ ಅಂತ. ಮತ್ತೊಂದ್ ಸೆಕೆಂಡ್ಗೆ ರಿಯಲೈಸ್ ಆಯ್ತು, ಓ ಮೈ ಗಾಡ್ 25 ವರ್ಷ ಆಯ್ತಲ್ಲ ನಂಗೆ ಅಂತ. ಬ್ರೇಕ್ಫಾಸ್ಟ್ ಮಾಡಿ ನನ್ನ ಫೇವರೇಟ್ ಖೀರ್ ಮಾಡಿದ್ರಮ್ಮ, ಕುಡಿದು ರೆಡಿಯಾಗಿ ಹೊರಗೆ ಬರ್ತಿದ್ದೆ. ನನ್ನ ಕಸನ್ ವಟಾರದವ್ರಿಗೆ ಗೊತ್ತಾಗುವಾಗ ಬೊಬ್ಬೆ ಹಾಕಿ ಬರ್ತಿದ್ದೆ, ಇವತ್ತು ನನ್ನ ಬರ್ಡೇ ಅಂತ. ಅಮ್ಮನಿಗೆ ಕ್ಲಿಯರ್ ಆಗಿ ಹೇಳಿದ್ದೆ ಬರ್ಡೇ ನಂದು, ಸೊ ಲಂಚಿಗೆ ನಾ ಹೇಳಿದೆ ಮಾಡ್ಬೇಕಂತ. ನಂಬ್ತಿರಿಲ್ವೋ ಗೊತ್ತಿಲ್ಲ, ಬಟ್ ದಾಲ್ ಗೀ ರೈಸ್ ಮತ್ತೆ ಕಬಾಬ್ ತಿನ್ನೋದ್ರಲ್ಲಿ ಇರುವ ಖುಷಿ ನಂಗೆ ಬೇರೆ ಯಾವ್ದ್ರಲ್ಲಿ ಸಿಕ್ಕಲ್ಲ. ಮಧ್ಯಾಹ್ನ ನಂತರ ಅಮ್ಮ ಮತ್ತೆ ತಮ್ಮನ ಕರ್ಕೊಂಡು ಈ ಮಳೆಯ ವೆದರ್ ಎಂಜಾಯ್ ಮಾಡುವಂತ ಸೀದಾ ಹೂಡೆ ಬೀಚ್ ಸೈಡ್ ಹೋದೆ. 4 ಫೋಟೋ ತೆಗೆಯುವಂತ ಬಂದಿದ್ವಿ. ಆಕ್ಚುಲಿ ಕಸನ್ ಫೋಟೋಸ್ ತೆಗೆದಿದ್ದಾನೆ, ಬಟ್ ಸೆಂಡ್ ಮಾಡುವಷ್ಟು ಪುರ್ಸೊತ್ತಿನೂ ಸಹ ಸಿಗ್ಲಿಲ್ಲ. ಅಲ್ಲಿಂದ ನಾ ಸೀದಾ ಅಕ್ಕನ ಮನೆಗೆ ಹೋದೆ. ಅವಳ ಮಕ್ಕಳು ಬೆಳಿಗ್ಗೆಯಿಂದ ಕಾಲ್ ಮಾಡಿ ತಲೆ ತಿಂತಿದ್ರು, ಅಣ್ಣ ಮನೆಗೆ ಬನ್ನಿ ಅಂತ. ಅಂಡ್ ಇದೆಲ್ಲ ನನ್ನ ಫ್ಯಾಮಿಲಿ, ಇವರದೆಲ್ಲ ಫಸ್ಟ್ ಟೈಮ್ ನಾವು ವ್ಲಾಗ್ ಅಲ್ಲಿ ಆಗ್ತಿರುವಂತದ್ದು. ಮತ್ತೆ ನಂಗೆ ಇಲ್ಲಿ ಗೊತ್ತಿತ್ತು ಆಂಟಿ ನಂಗೆ ಹಣ ಕೊಡ್ಲಿಕ್ಕೆ ಬರ್ತಿದ್ದಾರೆ ಅಂತ. ಫಾರ್ಮಲ್ ಸ್ವಲ್ಪ ನಾಟಕ ಮಾಡಿದ್ದೆ, ಬೇಡ ಬೇಡ ಅಂತ. ಮತ್ತೆ ನಾಚಿಕೆ ಸೈಡ್ ಇಟ್ಟು ತೆಗ್ದೆ. ಅಲ್ಲಿಂದ ನಾಸಿದ ನನ್ನ 2ನೇ ಮನೆ ಟೈಮ್ ಸ್ಕ್ವೇರ್ ಮಾಲ್ಗೆ ಬಂದ್ವಿ. ಇಲ್ಲಿ 12 ನೋಡು ಅಂತ ಹೇಳಿದ್ದು, ಒಟ್ಟು 200 ರೂಪಾಯಿ ಕೊಟ್ಟು ಅಲ್ಲ, ಅದಕ್ಕೋಸ್ಕರ ಬೊಬ್ಬೆ ಹಾಕಿ ಬಂದ್ವಿ. ಅಲ್ಲಿಂದ 4 ಬಾಲ್ ಬಿಸಾಕುವಂತ ಬಾಲಿಂಗ್ ಆಡ್ಲಿಕ್ಕೆ ಹೋದ್ವಿ. ಆಂಡ್ ಇಲ್ಲಿ ನಮ್ಮೊಟ್ಟಿಗೆ ಅಪ್ಪ ಸಹ ಜಾಯ್ನ್ ಆದ್ರು. ತುಂಬಾ ಟೈಮ್ ಇಂದ ಅಪ್ಪನೊಟ್ಟಿಗೆ ಆಡ್ಬೇಕಂತ ಒಂದು ಮನ್ಸಿದೆ. ಆಂಡ್ ಈ ಡ್ರೀಮ್ಸ್ ಇವತ್ತು ಫುಲ್ಫಿಲ್ ಆಯ್ತು. ಅಲ್ಲಿಂದ ಡಿನ್ನರ್ ಮಾಡ್ಲಿಕ್ಕೆ ಅಪ್ಪ ನಂಗೆ ನಂದು ಸದ್ಯದ ಫೇವರೇಟ್ ರೆಸ್ಟೋರೆಂಟ್ ಅರೇಬಿಯನ್ ಟ್ರೀಟಿ ಕಡ್ಕೊಂಡು ಬಂದ್ರು. ಆಕ್ಚುಲಿ ನಂಗೆ ಇಲ್ಲಿ ಫುಡ್ ಈಗ ಸ್ವಲ್ಪ ಜಾಸ್ತಿ ಇಷ್ಟ ಆಗ್ತಾ. ಯೂಶುವಲಿ ಬರ್ಡೇ ಅಂತ ಹೇಳಿದ್ರೆ ಒಬ್ಬೊಬ್ರು ಒಂದೊಂದು ಟೈಪ್ ಅಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಕೇಕಿಗೆ ಅಂತ ಕತ್ತಿ ಹಾಕೋದು ಕೈದು ಮಾಡಿದ್ದೇನೆ ನಾನು. ಜಸ್ಟ್ ಈಗ ಫ್ಯಾಮಿಲಿ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡೋದು ಖುಷಿ ಆಗ್ತದೆ. ಮತ್ತೆ ಲಾಸ್ಟ್ ಒಂದು ಲಾಂಗ್ ನೈಟ್ ಡ್ರೈವ್ ಹೋಗುವಂತದ್ದು ವೈಬ್ ಅಂತ ನಿಮ್ಗೆ ಗೊತ್ತು, ನಾ ಹೇಳ್ಬೇಕಂತ ಇಲ್ಲ. ಆದ್ರೆ ನನ್ನ ಗ್ರಾಚಾರಕ್ಕೆ ಪೆಟ್ರೋಲ್ ಹೀಗೆ ಕೈ ಕೊಡ್ತದೆ ಅಂತ ನಾ ಯಾವ ಆಂಗಲ್ ಅಲ್ಲಿ ಯೋಚಿಸಿರ್ಲಿಲ್ಲ. ಸೊ ಇದು ನಂದು 25 ವರ್ಷದ ಡೇ 1. ದೇವರಿಗೆ ಗೊತ್ತು ಮುಂದೆ ಎಂತ ಉಂಟಂತ.